ಯಾರಮ್ಮ ನೀನು? ನಮ್ಮ ಹಕ್ಕನ ಮಗಳನ್ನು ಲೆಕ್ಕದ ದೃಷ್ಟಿಯಿಂದ ನಮ್ಮಯ್ಯ ಬಿಡುವುದಿಲ್ಲ ಅಮ್ಮಯ್ಯ. ನಮ್ಮ ಹಕ್ಕನ ಮಗಳನ್ನು ಲೆಕ್ಕದ ದೃಷ್ಟಿಯನ್ನು ಎಳೆದುಕೊಂಡು ಲಗ್ನ ಮಾಡಿಕೊಳ್ಳಕ್ಕೆ ಬಂದ ಅಕ್ಕಯ್ಯ ಪರಲ ಸತ್ತು ಎಂದಿಗೂ ಆಗುವುದಿಲ್ಲಮ್ಮ. ನನ್ನ ಕೂಡ ಚಿಕ್ಕವರಿದ್ದಾಗಲೇ ನಿಶ್ಚಯವಾಗಿರುವ ನಾನು ಪರಿಸ್ಥಿತಿಯನ್ನು ಬಯಸಿಲ್ಲ, ನನ್ನ ಹಕ್ಕನ ಮಗಳನ್ನು ಬಯಸಿಲ್ಲ. ಅದೇನು ಸವಿಸ್ತಾರವಾದ ಅದೇತಕ್ಕೆ ನ್ಯಾಯವಲ್ಲ ದ್ರೌಪದಿ? ನಾನು ನೀನು ಬಯಸಿದಾಗ ಪರ ಪುರುಷರನ್ನು ಬಯಸಿಲ್ಲ, ನಾನು ನಮ್ಮ ಮಕ್ಕಳನ್ನು ಬಯಸಿಲ್ಲ. ಅಮ್ಮ ದ್ರೌಪದಿ, ಈ ಬಾಲ್ಯ ಜನಿಸಿದಾಗಲೇ ಇವಳ ತಂದೆ ತಾಯಿಗಳು ನನಗೆ ಬಿಟ್ಟು ಅಣ್ಣನಿಗೆ ಕೊಡೋದಲ್ಲವೆಂದು ಮನದೋಡು ನಿಶ್ಚಯ ಮಾಡಿದರ. ದ್ರೌಪದಿ, ಇದನ್ನು ತಿಳಿಯದವಳಾಗಿ ಬಂದು ನನಗೆ ಬುದ್ಧಿ ಹೇಳುವುದು ನಿನಗೆ ಅಲ್ಲ. ನಿನ್ನನ್ನು ನಾನು ಧರಿಸಿಲ್ಲ, ಸುಮ್ಮನೆ ಬಂದ ಹಾದಿಯಲ್ಲಿ ದ್ರೌಪದಿ. ನ್ಯಾಯ ಹೇಳುವುದಕ್ಕೆ ನೀನು ಯಾವ ಸಮಸ್ಯೆ? ಈ ಬಾಲಕಿಯರಿಗೆ ಮಾತ್ರ ಬಿಡುವುದಿಲ್ಲ. ನಾನು ಎಷ್ಟು ಮಾತ್ರಕ್ಕೆ ನಮ್ಮ ಅಕ್ಕಗಳನ್ನು ಬಿಡುವುದಿಲ್ಲ. ಆಗಲೇ ಬಂದಿರುವನು ನಿಮ್ಮ ಅಣ್ಣನಾದ ಕಳ್ಳಕೃಷ್ಣನ ಮೋಸದಿಂದ ನಿನ್ನನ್ನು ಕಳಿಸಿಕೊಂಡು ಅವಳನ್ನು ನಿಶ್ಚಯ ಮಾಡಿದರೆ ದ್ರೌಪದಿ. ಮೊದಲ ಅವಳಿಗೆ ನಿಮ್ಮಕ್ಕಿನ ಮುಂಚೆಗೆ ನಾನೇ ನಿಶ್ಚಯ ಮಾಡಿಕೊಂಡಿರೋ ದ್ರೌಪದಿ. ಕೇಡು ಬಂದರ ಚಿಂತೆಗಿಲ್ಲ, ಇವಳನ್ನು ಮಾತ್ರ ಬಿಟ್ಟು ಹೋಗುವುದಿಲ್ಲ. ದೊರಕದಿದ್ದರೆ ಚಿಂತೆಗಿಲ್ಲ, ನಾನು ಮಾತ್ರ ಇವಳನ್ನು ಹೋಗುವುದಿಲ್ಲ ದ್ರೌಪದಿ.
ದ್ರೌಪದಿ ಅಮ್ಮ ದ್ರೌಪದಿ ಚೆನ್ನಾಗಿ ಕೇಳಿ ಬಾಳೆಯ ಸಂಗತಿ. ಈ ರತಿ ನನಗೆ ಸಲ್ಲುವ ಈ ರತಿಯಲ್ಲ ಆ ಬಂಡ ಕಮಲನ ಕಪಟದಿಂದ ನನಗೆ ತಿಳಿಸದೆಯೇ ಆ ಕೊಲ್ಲನ ಸುತನಿಗೆ ಕೊಟ್ಟು ಎನ್ನನ್ನು ಲೆಕ್ಕಿಸದ ಯುದ್ಧವನ್ನು ಮಾಡಿ ತನ್ನ ಕರ್ಮವು ತನ್ನನ್ನೇ ತಿಳಿದು ಪಾಂಚಾಲೆ ಇದು ಇದನ್ನು ತಿಳಿಯದವಳಾಗಿ ನೀನು ಬುದ್ಧಿ ಹೇಳುವುದಕ್ಕೆ ನಿನಗೆ ಧರ್ಮವೇ ಅಲ್ಲ. ನೀನನ್ನು ನಾನು ಕರೆಸಿಲ್ಲ. ಸುಮ್ಮನೆ ಬಂದ ಹಾದಿ ಮೆರೆದು ಹೋದ ದ್ರೌಪದಿ ಯಾಕೆ ಬಿಟ್ಟು ದ್ರೌಪದಿ ನಾನು ನಮ್ಮ ಅಕ್ಕನ ಮಗಳನ್ನು ಬಯಸಿರೋನು ಯಾರ್ಯಾರನ್ನು ಬಯಸಿರೋಲ್ಲ ದ್ರೌಪದಿ. ಲಕ್ಷಣಗಳನ್ನು ಎತ್ತಿಕೊಂಡಾಗ ಮೊದಲು ಅವನ ದ್ರೌಪದಿ ನನಗೆ ಇಷ್ಟ ಇರೋದು ದ್ರೌಪದಿ. ಕರ್ಣನ ಮೇಲೆ ಮನಸ್ಸು ಮಾಡಿದಂತೆ ನಮ್ಮ ಅಕ್ಕಯ್ಯನ ಮಗಳ ಮೇಲೆ ಮನಸ್ಸು ಮಾಡಿರೋ ದ್ರೌಪದಿ ಅದೇ ಸಂಸ್ಕಾರ. ಅವಳನ್ನು ಬಯಸಿದ್ದರೆ ಇನ್ನಾರನ್ನು ಬಯಸಬೇಕು ದ್ರೌಪದಿ. ಕೇಳುಗಾಲ ಬಂದರೂ ಚಿಂತೆಗೆಲ್ಲ ನಮ್ಮ ಮಕ್ಕಳನ್ನು ಮಗಳನ್ನು ಬರುವುದಿಲ್ಲ. ನಾರಿ ಮನೆ ಮಾರಿನ ಒಟ್ಟಿಗೆ ಬಂದು ಈ ಧರಣಿ ಆಡಳಿತ ದೇವಿಯ ದಾರಿಗೆ ಸತಿ ಯಾರು ಎಂತ ಮಾತುಗಳನ್ನು ಇನ್ನೊಂದು ಸಾರಿ ಆಡಿದ್ರೆ ನಿನ್ನ ಮರ್ಯಾದೆ ಉಳಿಯುವುದಿಲ್ಲ ನೋಡು. ನಿನ್ನ ನಾಲಿಗೆ ಕತ್ತರಿಸಿ ಬಿಡುತ್ತದೆ ದ್ರೌಪದಿ. ದ್ರೌಪದಿ ಆ ಬ್ರಹ್ಮಲಿಖಿತವನ್ನು ಅಳಿಸುವನು ದ್ರೌಪದಿ. ಬ್ರಹ್ಮ ರುದ್ರ ವಿಷ್ಣಾದಿಗಳು ಎಲ್ಲ ಕೈವಶದಲ್ಲಿರುವುದೇ ದ್ರೌಪದಿ. ಅವಳ ಹಣಭಾರವನ್ನು ಸೇರಿ ಮಾಡುವುದೇ ದ್ರೌಪದಿ. ಮಾಡುವುದು ದ್ರೌಪದಿ, ಸ್ವಲ್ಪ ಸಹಿಸಿಕೋ. ಶಕ್ತಿ ಇಲ್ಲ ನಮ್ಮ ಪ್ರಿಯನ ಮನದಲ್ಲಿ ಲೆಕ್ಕವಿಲ್ಲ ಸ್ಥಳವಿರುತ್ತದೆ ದ್ರೌಪದಿ. ದ್ರೌಪದಿ ಹೇಗಾಗಿರೋದು ಪಾಂಚಾಲೆ ದ್ರೌಪದಿ ಸುಮ್ಮನೆಯನ್ನ ಮಾತನ್ನ ಕೇಳು. ಬಂದ ದಾರಿಯಲ್ಲಿ ಕಂಡಿಯ ಮೂರ್ಖ ಕೈಯಾಳಿ ಆದ ಎಣ್ಣೆ ಹಣ್ಣನೆಂಬ ಬಣ್ಣದ ಮಾತಿಗೆ ಎನಗೇನು ಹಂತಕ್ಷಣ ಹುಟ್ಟುವುದೆಂದು ತಿಳಿಯಾಗ ದ್ರೌಪದಿ ಈ ರತಿ ಎಂಬ ಮುತ್ತಿನ ಕಟಾರಿಯನ್ನು ನಾನು ಬಿಡುವುದಿಲ್ಲ. ನಿನಗೆ ದಕ್ಕುವುದಿಲ್ಲ. ಸುಮ್ಮನೆ ಬಂದ ದಾರಿಯನ್ನು ಬಿಟ್ಟು ಹೋಗ ದ್ರೌಪದಿ. ಯಾಕೆ ಬಿಟ್ಟು ನೀನು ಇಂತ
ಎಂತೆಂಥವರ ಪಾಡು ಈ ರಣದ ಹದ್ದಕ್ಕಾಗಿ ಪಾಲು ಮಾಡಿದೆ. ನಿನ್ನಂಥವಳ ಪಾಡು ದ್ರೌಪದಿ. ನಿನ್ನಂಥವರ ಪಾಡಿಗೆ ನಾನು ಬೇಡ. ನೀವು ಯಾವ ಯುದ್ಧವನ್ನು ಮಾಡಿ ಗೆದ್ದು ಬಂದಿರಿ? ನಿನ್ನ ಗಂಡನನ್ನು ಮತ್ತೆ ಆ ಗೊಲ್ಲಕೃಷ್ಣನನ್ನು ಮತ್ತೆ ನಮ್ಮ ಮಾವನಾದ ಕಮಲೇಶನನ್ನು ಕೊಂದು ಬಂದಿರಲೇ ಪಾಂಚಾಲಿ. ಸ್ವಲ್ಪ ತಾಳು ಎಲ್ಲರೂ ಬರೋರು. ಎಲ್ಲಿ ಬರುವರಲ್ಲ ದ್ರೌಪದಿ? ನಿನ್ನ ಆಟ ತೋರಿಸಿರುವಂತ ಎಲ್ಲೇ ಎಲ್ಲೇ ಬಂಡ ಖಂಡ ಖಂಡ ಅಂತ ಬಗಳಿದರೆ ಕಾಲಗಳನ್ನು ಬಿಡಿದು ಈ ಭೂಮಂಡಲಕ್ಕೆ ಅಪ್ಪಳಿಸಿಬಿಡುತ್ತೇಳ. ನಿನ್ನ ಖಂಡರ ಸಮೀಪಕ್ಕೆ ನಿನ್ನನ್ನು ಕಳಿಸಿಕೊಡೆ ನೋಡು. ಎಂಡು ರಾಜರ ಗಂಡಗೆ ತಾಂಡ ವೈರಿಗಳ ಮುಂಡ ತೊಂಡ ಕೌಲಿಕನೆಂದರೆ ಈ ಮಸ್ತದ ಬಾಣವನ್ನು ಬಿಡಿದು ಸಮರಕ್ಕೆ ಬರುವೆಯಾ? ಏ ಪಾಂಚಾಲಿ, ಸಮರವೆಂದರೆ ಕಾಮನಾಟದ ವಿದ್ಯೆವೆಂದು ತಿಳಿಯಾ? ನಿನ್ನ ಪರಾಕ್ರಮವ ನಡೆಯಬೇಕಾದರೆ ಏಕಾಂತ ಕೋಣೆಯಲ್ಲಿ ಹೊರತು ಬಯಲಿಗೆ ನಡೆಯುವುದಿಲ್ಲ. ಜಾಗ್ರತೆಯಿಂದ ಯುದ್ಧಕ್ಕೆ ನಿನ್ನ ಮಕ್ಕಳೇ ಮಾಡಿ ನೋಡಿ ಎಲ್ಲ ಕೂಡ ಸ್ವಲ್ಪ ಧೈರ್ಯಿಸಿಕೊಳ್ಳಲೇ ದ್ರೌಪದಿ. ನಿನ್ನನ್ನು ಒಂದೇ ದೃಷ್ಟಿಗೆ ನುಗ್ಗಿ ಬಿಡೋದು. ನಿನ್ನ ಕೈಯಿಂದ ಆಗಲೇ ಪಾಂಚಾಲಿ. ಇರೋ ಗಂಡ ಎಲೇ ಬಂದರೆ ಹೆಚ್ಚಿಗೆ ಮಾತನಾಡೋದಾಗಿ ಜಾಗೃತಿಯಿಂದ ಹುಟ್ಟಿದ್ರೆ ಕಷ್ಟ. ಎಲೆ ಕೈಯಾಳಿಯಾದ ಎಣ್ಣೆ ಇನ್ನು ಬೇಡ. ನಾನೊಂದು ನುಡಿ ಹೇಳಲು ಚೆನ್ನಾಗಿ ಕೇಳ. ವೇದಿಕೆ ಮೇಲೆ ಬರೋಕಪ್ಪ ಬೀರಣ್ಣ ಕರೆದಿದ್ದಾರ. ನಿನ್ನ ಕೂಡ ಸಮಾನ ಯುದ್ಧ ಮಾಡುವರನ್ನು ನಾನು ಇದುವರೆಗೂ ಕಾಣಲಿಲ್ಲ, ಈಗ ಕಂಡಿಯಲ್ಲ. ಮುಂದಾದರೂ ಕಾಣುವುದಿಲ್ಲ. ನಿನ್ನನ್ನು ಕೊಲ್ಲಿದರೆ ತ್ರಿಯಚ್ಚ ಬರುವುದಂತೂ ಇದುವರೆಗೂ ಸುಮ್ಮನಿದ್ದರೆ ಸುನಕವ ಕಂಡಂತ ಬಸವನ ಮೇಲೆ ಬಂದ ಮೇಲೆ ಮೇಲೆ ಬರುವೆಯಾ? ಪಾಪ ಒಳ್ಳೆದಾಯಿತು. ಈ ಕಾಯನ್ನ ಪಟುತರ ಮಾಟ ಕಟ್ಟದಿಂದ ನಿನ್ನಂ ಕಳೆದು ಈ ರಣಭೂಮಿಗೆ ಆವತಿಯನ್ನು ಕೊಟ್ಟು ಬಿಡುತ್ತೇನೆ ದ್ರೌಪದಿ. ಮಾಡಿ ನೋಡುವ ಪಾವತಿ. ಏನೋ ಗಂಡ ಎಲೇ ದ್ರೌಪದಿ, ಏನೋ ದುರ್ಮಾರ್ಗ. ಎಲೇ ದುರ್ಮಾರ್ಗ.